ಬಹಳ ಹಿಂದೆ ಸದ್ಗುರುಗಳು ನನ್ನ ಅಮ್ಮನ ಹತ್ರ ಹೇಳಿದ್ರು, ಮೀನು ಹಿಡಿಯೋ ಸಣ್ಣ ಬೋಟ್ನಲ್ಲಿ ಆಫ್ರಿಕಾಕ್ಕೆ ಹೋಗ್ಬೇಕು ಅಂತ. ಯಾಕಂದ್ರೆ ಆಗೆಲ್ಲ ಆ ರೀತಿಯ ದೋಣಿಗಳಲ್ಲಿ ಕ್ಯಾಟ್ಮರನ್ಗಳಲ್ಲಿ ಪ್ರಯಾಣ ಮಾಡ್ತಿದ್ರು. 6 ತಿಂಗಳ ಕಾಲ ಪ್ರಯಾಣಿಸ್ಬೇಕು ಅನ್ಕೊಂಡಿದ್ರು. ಹಾಗಾಗಿ ಸಮುದ್ರದಲ್ಲಿರೋದು, ವಿಶಾಲವಾದ ನೀರಿನ ಮಧ್ಯೆ ಇರೋದನ್ನ ಅವರು ಎಂಜಾಯ್ ಮಾಡ್ತಾರೆ, ಉತ್ಸುಕರಾಗಿರ್ತಾರೆ ಅನ್ಕೊಂಡಿದ್ದೆ. ಕೇವಲ ಸಂದರ್ಶನಗಳ ಮೇಲೆ, ಕಾರ್ಯಕ್ರಮಗಳ ಮೇಲೆ ಕೇಂದ್ರೀಕರಿಸೋದಷ್ಟೇ ಅಲ್ಲದೆ. ಆದ್ರೆ ನಾನು ಎಷ್ಟು ತಪ್ಪಾಗಿ ಎಣಿಸಿದ್ದೆ ಆ 2-2.5 ದಿನಗಳ ಬಗ್ಗೆ. ನಾವು ರಿಯಾದ್ಗೆ ಬಂದಾಗ ನಮಗದು ನಂಬಲ ಸಾಧ್ಯವಾಗಿತ್ತು. ಎಲ್ಲ ಕಡೆ ಬರೀ ಮರುಭೂಮಿ, ಮತ್ತೆ ವೈಯಕ್ತಿಕವಾಗಿ ನಾನು ಅಂಥದ್ದನ್ನ ನೋಡೇ ಇರಲಿಲ್ಲ. ನಾವೆಲ್ಲರೂ ಬಸ್ನಲ್ಲಿದ್ವಿ, ವಿಂಡ್ ಸ್ಕ್ರೀನ್ ಇಂದ ಹೊರಗೆ ಜಾಸ್ತಿ ಏನು ಕಾಣಿಸ್ತಿರ್ಲಿಲ್ಲ. ಅದನ್ನ ನೋಡ್ತಾ ಎಲ್ಲಾನೂ ಮಸ್ಕಾಗಿ ಕಾಣ್ತಿದೆ ಅನ್ಕೊಳ್ತಿದ್ವಿ. ಬಹುತೇಕ ಮಂಜಿನ ಥರ, ಮುಂಜಾವಿನ ಮಂಜಿನ ಥರ ಅನ್ನಿಸ್ತಿತ್ತು. ಬಸ್ಸಿನಿಂದ ಕೆಳಗಿಳಿದಾಗ ಗೊತ್ತಾಗತ್ತೆ ಅದು ಮಂಜು ಅಲ್ಲ, ಧೂಳು ಮತ್ತು ಮರಳಿನ ಸೂಕ್ಷ್ಮ ಕಣಗಳು ಅಂತ. ನಮ್ಮ ಸುತ್ತಲೂ ಈ ಮರಳಿನ ಬಿರುಗಾಳಿ ಬೀಸಿರೋದನ್ನ ನೋಡಿ ಸದ್ಗುರು ಇದ್ರ ನಡುವೆ ಹೇಗೆ ಬೈಕ್ ಓಡಿಸ್ತಾರೋ ಅನ್ನಿಸ್ತು. ಮೋಟಾರ್ ಸೈಕಲ್ ಸವಾರಿ ಮಾಡುವಾಗ ಅವರು ಏನೆಲ್ಲ ಉಸಿರಾಡ್ತಿದ್ರು, ಏನೆಲ್ಲ ನುಂಗ್ತಿದ್ರು ಅನ್ನೋದನ್ನ ನಮ್ಮಲ್ಲಿ ಯಾರೂ ನಿಜವಾಗ್ಲೂ ಪರಿಗಣಿಸಿರ್ಲಿಲ್ಲ. ನನಗೆ ನಿಜಕ್ಕೂ ಗೊತ್ತಾಗಿದ್ದು ಯಾವಾಗ ಅಂದ್ರೆ ಬೋಟ್ ಹತ್ತಿದ್ಮೇಲೇನೆ. ನಾವು ಓಮನ್ನಿಂದ ಜಾಮ್ನಗರ್ಗೆ ಬೋಟ್ನಲ್ಲಿ ಹೊರಟ್ವಿ. ಆಗ ಅವರಿಗೆ ಕನಿಷ್ಠ 2.5-3 ದಿನಗಳ ಬ್ರೇಕ್ ಸಿಗಬಹುದು ಅಂತ ನಾನು ಭಾವಿಸಿದ್ದೆ. ಬೋಟ್ ಹತ್ತಿ ಸ್ವಲ್ಪ ಸಮಯದವರೆಗೆ ಅಲ್ಲಿನ ಕ್ಯಾಪ್ಟನ್ ಮತ್ತು ಇಡೀ ಸಿಬ್ಬಂದಿ ವರ್ಗನ ಭೇಟಿಯಾದ್ವಿ. ಮೊದಲ ದಿನ ಎಲ್ಲರೂ ಚೆನ್ನಾಗಿದ್ವಿ. 2ನೇ ದಿನ ಬೆಳಿಗ್ಗೆ ಅವರನ್ನ ನೋಡಿದಾಗ ಹುಷಾರಿಲ್ಲದ ಹಾಗೆ ಕಂಡ್ರು. ನಿದ್ದೆ ಮಾಡಿದ್ರ ಅಂತೆಲ್ಲ ವಿಚಾರಿಸಿದೆ. ಚೆನ್ನಾಗಿದ್ದೀನಿ ಅಂದು ಕೆಮ್ಮೋಕೆ ಶುರು ಮಾಡಿದ್ರು. ಅದನ್ನ ಉಗಿಳಿದಾಗ ಅದರಲ್ಲಿ ಮಣ್ಣು ಮತ್ತೆ ಮರಳಿನ ಉಂಡೆ ತರ ಬಂತು. ಕಫದಲ್ಲಿ ಸ್ವಲ್ಪ ಧೂಳು ಬರೋ ತರ ಅಲ್ಲ, ಆ ರೀತಿ ಅಲ್ಲ. ಮರಳಿನ ಧೂಳಿನ ಕಣಗಳು ಅವರ ಶ್ವಾಸಕೋಶದಿಂದ ಹೊರಬರೋದನ್ನ ನಾವು ನೋಡಬಹುದಿತ್ತು. ಯಾರದ್ದೋ ಶ್ವಾಸಕೋಶಕ್ಕೆ ಅಷ್ಟೊಂದು ಮರಳು ಹೋಗಿ ಈ ರೀತಿ ಹೊರಬರಬಹುದು ಅಂತ ಕೂಡ ನನಗೆ ಗೊತ್ತಿರಲಿಲ್ಲ. ಮರಳಿನ ಉಂಡೆಗಳನ್ನ ಈ ರೀತಿ ಹೊರಹಾಕೋದನ್ನ ನೋಡಿ ಅವರ ಶ್ವಾಸಕೋಶಕ್ಕೆ ಏನಾದ್ರೂ ಆಯ್ತಾ? ಸೀರಿಯಸ್ ವಿಷಯನ? ಡಾಕ್ಟರ್ನ ಕರೆಸಿ ತೋರಿಸ್ಬೇಕಾ? ಯಾವ ಸ್ಥಿತಿಯಲ್ಲಿದೆ ಏನು ಗೊತ್ತಾಗ್ಲಿಲ್ಲ. ನನಗೆ ಕಾಣಿಸ್ತಾ ಇದ್ದಿದ್ದು ಇಷ್ಟೇ, ಅವರು ಕೆಮ್ತಾ ಇದ್ರು, ಧ್ವನಿ ಕಳೆದ್ಕೊಳ್ತಿದ್ರು. ಕೆಲವು ನಿಮಿಷಗಳಿಗಿಂತ ಹೆಚ್ಚು ಮಾತಾಡೋಕ್ ಆಗ್ತಿರ್ಲಿಲ್ಲ. ಮಾತಾಡುವಾಗ್ಲೂ ಮೃದುವಾಗಿ ಮಾತಾಡ್ತಿದ್ರು. ಹುಷಾರಿದ್ದೀರಾ, ಏನಾದ್ರೂ ಔಷಧಿ ತರೋದಾ ಅಂದ್ರೆ ಇಲ್ಲ, ನಾನ್ ಚೆನ್ನಾಗಿದ್ದೀನಿ ಅಂತಿದ್ರು. ನೀನ್ ಹುಷಾರಿದ್ದೀಯಾ, ನಾನ್ ಚೆನ್ನಾಗಿದ್ದೀನಿ, ಇದೆಲ್ಲ ಬಿಡು, ಹೋಗಿ ಉಳಿದವರೆಲ್ಲರೂ ತಿಂದಿದಾರಾ, ಹುಷಾರಾಗಿದಾರಾ ನೋಡು ಅಂತಿದ್ರು. ಅವರು ತುಂಬಾ ದುರ್ಬಲರಾಗಿರೋದು ಗೊತ್ತಾಗ್ತಿತ್ತು. ಕೂತಲ್ಲಿಂದ ಆರಾಮಾಗಿ ಎದ್ದು ನಿಲ್ಲೋಕೂ ಆಗ್ತಿರ್ಲಿಲ್ಲ. ಆ ಸ್ಥಿತಿಯಲ್ಲಿ ಅವರನ್ನ ನಾನು ನೋಡೇ ಇರಲಿಲ್ಲ. ಇಷ್ಟೆಲ್ಲ ಆಗ್ತಿದ್ರು ಅವ್ರು ಏನು ಹೇಳ್ತಿರ್ಲಿಲ್ಲ. ಹೇಳ್ತಿದ್ದಿದ್ದಿಷ್ಟೇ, ನಂಗೆ ಸ್ವಲ್ಪ ಬರೆಯೋ ಕೆಲಸ ಇದೆ, ನಂಗೆ ಸ್ವಲ್ಪ ವಿಶ್ರಾಂತಿ ಬೇಕು ಅಂತ. ನಾ ಹುಷಾರಾಗಿದ್ದೀನಿ ಅಂತಾನೆ ಅಂತಿರ್ತಿದ್ರು. ಆದ್ರೆ ನಮಗ್ ಗೊತ್ತಾಗ್ತಿತ್ತು ಅವ್ರಿಗೆ ಹುಷಾರಿಲ್ಲ ಅಂತ. ಅವರಿಗೆ ವಿಪರೀತ ಜ್ವರ ಇತ್ತು, ತುಂಬಾ ಕೆಮ್ತಾ ಇದ್ರು, ಅವರಿಗೆ ಏನು ಮಾತಾಡಕ್ಕೂ ಆಗ್ತಾ ಇರಲಿಲ್ಲ. ಇಷ್ಟೆಲ್ಲ ಆದ್ರೂ ಅವ್ರ ನಮ್ಮ ಹತ್ರ ಏನು ಹೇಳ್ತಿರ್ಲಿಲ್ಲ. ಅವರಿಗೆ ವಿಪರೀತ ಜ್ವರ ಇರೋದನ್ನ ನೋಡಿದೆ. ಪ್ರತಿ ಸಲ ಅವರು ಕೆಮ್ಮಿದಾಗ ಕರವಸ್ತ್ರ ಕೊಟ್ರೆ ಅದರಲ್ಲಿ ಈ ಮರಳಿನ ಕಣಗಳು ಬರ್ತಾ ಇತ್ತು. ಎರಡನೇ ದಿನ ನಾವು ಡೆಕ್ ಮೇಲೆ ಹೋದ್ವಿ. ಅಲ್ಲೇ ಒಂದು ಮೂಲೆಯಲ್ಲಿ ಅವರಿಗೆ ಕೂತ್ಕೊಳ್ಳೋಕೆ ಒಂದು ಸಣ್ಣ ಸ್ಟೂಲ್ ಇರಿಸಿದ್ವಿ. ವಿಡಿಯೋ ತಂಡದವರು ಕೆಲವು ಒಳ್ಳೆ ವಿಡಿಯೋಗಳನ್ನ ತೆಗಿಬೇಕು ಅನ್ಕೊಂಡಿದ್ರು. ಅವರು ಅಲ್ಲಿಗೆ ಹೋಗಿ ಸ್ಟೂಲ್ ಮೇಲೆ ಕೂತಿದ್ರು. ಸ್ವಲ್ಪ ಸಮಯದವರೆಗೆ ಅಲ್ಲೇ ಇದ್ರು. ಬಹುಶಃ ಅದೇ ಮೊದಲ ಬಾರಿ ಅನ್ಸತ್ತೆ ಅವರು ಹಾಗೆ ಹೇಳಿದ್ದನ್ನ ಕೇಳಿದ್ದು. ನಾನು ಹೋಗ್ಬೇಕು ಅಂದ್ರು. ಅಲ್ಲಿಂದ ಎದ್ದು ಅಡ್ಡಪಟ್ಟಿ ಹಿಡಿದುಕೊಂಡು ನಡೀತಾ ಒಳಹೋದ್ರು.
ನಂತರ ತಮ್ಮ ಕೊಠಡಿಗೆ ಹೋದ್ರು. ಇದನ್ನ ನೋಡೋದು ಬಹಳ ಕಷ್ಟವಾಗಿತ್ತು. ಬರೀ ನಡ್ಕೊಂಡು ಹೋಗೋಕೆ ಅವರಿಗೆ ಸಪೋರ್ಟ್ ಬೇಕಾಗಿತ್ತು. ಕೇವಲ 10-15 ಅಡಿಗಳಷ್ಟು ದೂರ ನಡೆಯೋಕ್ಕೂ ಅಡ್ಡಪಟ್ಟಿಯ ಆಸರೆ ಪಡೆದು ಹೋಗ್ಬೇಕಾಯ್ತು ಅವರಿಗೆ. ಅವರನ್ನ ಒಂಟಿಯಾಗಿ ರೂಮಲ್ಲಿ ಮಲಗೋಕೆ ಬಿಡೋಕೆ ನಾನು ತಯಾರಿರ್ಲಿಲ್ಲ. ಹಾಗಾಗಿ ನಾನು ಅವರ ರೂಮ್ಗೆ ಹೋಗಿ ಸೋಫಾದಲ್ಲಿ ಮಲಗಿದೆ. ಒಂದ್ ವೇಳೆ ಮಧ್ಯರಾತ್ರಿ ಅವರು ಎದ್ದು ಏನಾದ್ರೂ ಆಗ್ಬಿಟ್ರೆ ಅಂತ. ಅಲ್ಲಿ ಯಾರು ಇರೋದೂ ಇಲ್ಲ ಸಹಾಯ ಮಾಡೋಕೆ. ಅದೊಂದು ಹಡಗು, ಅದು ಆ ಕಡೆಯಿಂದ ಈ ಕಡೆ ವಾಲ್ತಾ ಹೋಗ್ತಿತ್ತು. ನಾವು ಸುಮಾರು 30-32 ಡಿಗ್ರಿಗಳಷ್ಟು ಹಿಂದಕ್ಕೆ ಮುಂದಕ್ಕೆ ವಾಲ್ತಿದ್ವಿ. ನಮ್ಮೆಲ್ರಿಗೂ ಇದು ಕಠಿಣ ಪ್ರಯಾಣವಾಗಿತ್ತು, ಮುಖ್ಯವಾಗಿ ಸದ್ಗುರುಗಳಿಗೆ. ಯಾಕಂದ್ರೆ ಅವರು ಮೊದಲೇ ಅಸ್ವಸ್ಥರಾಗಿದ್ರು ಮತ್ತು ದೇಹ ನಿರಂತರ ಚಲನೆಯಲ್ಲಿದ್ದರಿಂದ ಸರಿಯಾಗಿ ವಿಶ್ರಾಂತಿನೂ ಸಿಗ್ತಿರ್ಲಿಲ್ಲ. ಅವರು ಕೆಮ್ತಾನೆ ಇದ್ರು ಏನಾದ್ರೂ ಬೇಕಾ ಅಂದ್ರೆ ಇಲ್ಲ ಚೆನ್ನಾಗಿದ್ದೀನಿ ಅಂದು ತಮ್ಮ ಕೆಲಸನ ಮುಂದುವರಿಸ್ತಿದ್ರು. ಅದನ್ನ ನೋಡೋಕೆ ತುಂಬಾ ಕಷ್ಟ ಆಗ್ತಿತ್ತು. ಸದ್ಗುರುಗಳು ಎಲ್ಲಾ ಸಿಬ್ಬಂದಿಗಳನ್ನ ಒಟ್ಟು ಸೇರಿಸಿ ಅವರನ್ನ ಅಭಿಯಾನದಲ್ಲಿ ಸೇರಿಸಿಕೊಳ್ಳೋಣ, ಅವ್ರ ಜೊತೆ ಮಣ್ಣು ಉಳಿಸಿ ಬಗ್ಗೆ ಮಾತನಾಡೋಣ ಅಂದ್ರು. ಹಾಗಾಗಿ ಎಲ್ಲಾ ಸಿಬ್ಬಂದಿಗಳನ್ನ ಕೆಳಮಹಡಿಯ ಮೀಟಿಂಗ್ ಏರಿಯಾದಲ್ಲಿ ಸೇರಿಸಿದ್ರು. ಸದ್ಗುರುಗಳು ಮಣ್ಣು ಉಳಿಸಿ ಬಗ್ಗೆ ಮಾತಾಡೋಕ್ ಶುರು ಮಾಡ್ತಿದ್ದ ಹಾಗೆ ಧ್ವನಿನ ಕಳ್ಕೊಳ್ತಾ ಹೋದ್ರು. ಸ್ವಲ್ಪ ಮಾತಾಡಿ ಕೆಮ್ತಿದ್ರು, ಕ್ಷಮಿಸಿ ಅಂದು ಮತ್ತೆ ಹೇಳ್ತಿದ್ರು, ಪುನಃ ಪ್ರಯತ್ನಿಸ್ತಿದ್ರು. ಒಂದು ಸಂಪೂರ್ಣ ವಾಕ್ಯವನ್ನ ಹೇಳೋಕು ಆಗ್ತಾ ಇರಲಿಲ್ಲ. ಹಿಂದೆಲ್ಲ ಕಾರ್ಯಕ್ರಮಗಳಲ್ಲಿ ಮಾತಾಡಿದ ರೀತಿ ಮಾತಾಡೋಕೆ ಆಗ್ತಿರ್ಲಿಲ್ಲ. ಯಾಕಂದ್ರೆ ಕೆಮ್ತಿದ್ರು, ಧ್ವನಿ ಹೋಗ್ತಾ ಇತ್ತು. ಅದು ತುಂಬಾ ಕಷ್ಟ ಆಗ್ತಿತ್ತು. ಸ್ವಲ್ಪ ಹೊತ್ತು ಮಾತಾಡಿದ್ಮೇಲೆ ಮೊದಲು ವಿಡಿಯೋನ ಹಾಕಿ ನಂತರ ಅದ್ರ ಬಗ್ಗೆ ಮಾತಾಡೋಣ ಅಂದ್ರು. ಅವರಿಗೆ ಕೆಲವು ನಿಮಿಷಗಳ ವಿರಾಮ ತಗೊಳ್ಳೋ ಅಗತ್ಯವಿತ್ತು, ಯಾಕಂದ್ರೆ ಒಂದೇ ಸಮನೆ ಮಾತಾಡೋಕೆ ಆಗ್ತಿರ್ಲಿಲ್ಲ. ಬೋಟ್ನಲ್ಲಿ ಪ್ರಯಾಣಿಸ್ತಿದ್ದಾಗ ನಾ ಯೋಚಿಸ್ತಿದ್ದೆ, 100 ಕೆಲಸಗಳನ್ನ ಮಾಡಬೇಕು ಅಂತ ಅವರಿಗಿರಬಹುದು, ಆದ್ರೆ ಅದನ್ನ ಮಾಡದೇ ಇರೋ ತರ ನಾವು ನೋಡ್ಕೋಬೇಕು ಅಂತ. ಯಾಕಂದ್ರೆ ಅದು ಅಮಾನವೀಯ, ಅತಿಮಾನುಷ ಅಲ್ಲ. ಅವರು ಎದುರಿಸ್ತಿದ್ದಂತಹ ಪರಿಸ್ಥಿತಿಗಳು ಅಮಾನವೀಯವಾಗಿದ್ವು. ನಾವು ಜಾಮ್ನಗರ್ನ ಬಂದರನ್ನ ತಲುಪಿದಾಗ ಅವರು ಬೋಟ್ನಿಂದ ಇಳಿದು ಸೀದಾ ಜನಸಮೂಹದೊಳಗೆ ಹೋಗಿ ಅಲ್ಲಿ ಮಾತನಾಡಿದ್ರು. ಕೆಮ್ಮು ಬಂದಾಗ ಅದ್ರ ಬಗ್ಗೆ ಕ್ಷಮೆಯಾಚಿಸಿ ಮತ್ತೆ ಮುಂದುವರಿಸ್ತಿದ್ರು. ಅಲ್ಲಿಂದ ನೇರವಾಗಿ ನಾವು ಉಳಿದುಕೊಳ್ಳೋ ಜಾಗಕ್ಕೆ ಹೋಗ್ತೀವಿ ಅನ್ಕೊಂಡಿದ್ದೆ. ನಂತರ ನೌಕಾ ಕಾರ್ಯಕ್ರಮ ಇತ್ತು. ಅಲ್ಲೂ ಕೂಡ ಅವರು ಮಾತಾಡುವಾಗ ಧ್ವನಿ ಯಾವಾಗ್ಲೂ ಕೇಳೋ ತರ ಇರಲಿಲ್ಲ, ತುಂಬಾ ಒರಟಾಗಿತ್ತು. ಗಂಟ್ಲನ್ನ ಸರಿಪಡಿಸ್ಕೊಳ್ತಿದ್ರು ಅಥವಾ ಕೆಮ್ತಿದ್ರು, ತಕ್ಷಣ ಕ್ಷಮಿಸಿ ಅಂತಿದ್ರು. ಹುಷಾರಿಲ್ಲ ಅಂತ ಕ್ಷಮೆ ಯಾಚಿಸೋ ತರ, ಆದ್ರೆ ಅದ್ರ ಬಗ್ಗೆ ಬಾಯಿ ಬಿಟ್ಟು ಹೇಳ್ತಾ ಇರಲಿಲ್ಲ. ಅಲ್ಲಿಂದ ಹೊರಟ ಮೇಲೆ ದೊಡ್ಡ ಸ್ವಾಗತ ಸಿಕ್ತು. 1-1.5 ಗಂಟೆಯ ಕಾರ್ಯಕ್ರಮ. ಅವರು ನಿರಂತರವಾಗಿ ಮಾತಾಡ್ತಿದ್ರು. ಇದನ್ನ ನೋಡೋದು ಅದ್ಭುತವಾಗಿತ್ತು, ಆದ್ರೆ ಸ್ವಲ್ಪ ನೋವು ಕೂಡ ಆಗ್ತಿತ್ತು. ಯಾಕಂದ್ರೆ ಹಿಂದಿನ 2-3 ದಿನಗಳು ಅವರು ಹೇಗಿದ್ರು ಅಂತ ನಾವು ನೋಡಿದ್ವಿ. ಅವರು ಸ್ವಲ್ಪ ಕಾಲ ವಿಶ್ರಾಂತಿ ಪಡೀಲಿ ಅಂತ ನಾವು ಬಯಸಿದ್ವಿ.